ಕಾಂಗ್ರೆಸ್ಸಿನ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಿಂದ ಒಂದು ಟ್ವೀಟ್ ಆಗಿದೆ. ಅಲ್ಲಿದೆ ನೋಡಿ, ಅಂಡರ್ಲೈನ್ ಮಾಡಿರೋ ಸೆಂಟೆನ್ಸ್, ವಿದ್ಯಾರ್ಥಿನಿಯರ ಮಕ್ಕಳಾಟವನ್ನು ರಾಜಕೀಯದ ದಾಳವನ್ನಾಗಿ ಬಳಸ್ಕೊಂಡ್ರು ಬಿಜೆಪಿ ಅವರು ಇತ್ಯಾದಿ ಇತ್ಯಾದಿ. ಆ ಟ್ವೀಟ್ ಅನ್ನು ಕೋಟ್ ಮಾಡಿ ಅದಕ್ಕೆ ಅಂಡರ್ಲೈನ್ ಮಾಡಿ ಶಕುಂತಲಾ ಬರೀತಾರೆ, ಮುಸ್ಲಿಂ ಯುವತಿಯರು ಟಾಯ್ಲೆಟ್ ನಲ್ಲಿ ಕ್ಯಾಮರಾ ಇಟ್ಟು ಹಿಂದೂ ಹೆಣ್ಣು ಮಕ್ಕಳ ವಿಡಿಯೋ ಮಾಡಿದ್ದು ಕಾಂಗ್ರೆಸ್ನವರ ಪ್ರಕಾರ ಮಕ್ಕಳ ಆಟವಂತೆ. ಇದು ಈ ಸೆಂಟೆನ್ಸ್ ಅಲ್ಲಿ ಏನು ಸಮಸ್ಯೆ ಇಲ್ಲ, ಯಾಕಂದ್ರೆ ಮಕ್ಕಳಾಟ ಅಂತ ಹೇಳಿದ್ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ಅಧಿಕೃತ ಟ್ವಿಟರ್ ಹ್ಯಾಂಡಲ್ನಿಂದ. ಸಿದ್ದರಾಮಯ್ಯನವರ ಸೊಸೆ ಅಥವಾ ಹೆಂಡತಿ ಅವರ ವಿಡಿಯೋವನ್ನು ಇದೇ ತರ ಮಾಡಿದ್ರೆ ಅದನ್ನು ಮಕ್ಕಳ ಆಟ ಅಂತ ಒಪ್ಕೊಳ್ತೀರಾ ಅಂತ ಕೇಳಿದ್ರು. ಬಿತ್ ಕೇಸು. ಸಿದ್ದರಾಮಯ್ಯನವರ ಸೊಸೆ ಮತ್ತು ಹೆಂಡತಿ ವಿಷಯಕ್ಕೆ ಹೆಂಗ್ ಬಂದ್ರಿ ನೀವು? ಸಿದ್ದರಾಮಯ್ಯನವರ ವಿರುದ್ಧ, ಮುಖ್ಯಮಂತ್ರಿಯ ವಿರುದ್ಧ ಅವಹೇಳನಕಾರಿಯಾದ ಟ್ವೀಟ್ ಇದು. ಮುಖ್ಯಮಂತ್ರಿಯವರ ಕುಟುಂಬದವರ ವಿರುದ್ಧ ಅವಹೇಳನಕಾರಿಯಾದ ಟ್ವೀಟು. ಇವರು ಶಕುಂತಲಾ ಅವರಿರ ತುಮಕೂರಿನಲ್ಲಂತೆ. ಕೇಸ್ ಆಗಿದ್ದು ಬೆಂಗಳೂರಿನ ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ನಲ್ಲಿ. ಹೈಗ್ರೌಂಡ್ಸ್ ಪೊಲೀಸ್ ಸ್ಟೇಷನ್ ನಿನ ಆರು ಜನ ಇವ್ರನ್ನ ಅರೆಸ್ಟ್ ಮಾಡಕ್ ಹೋಗಿದ್ದಾರೆ ತುಮಕೂರಿಗೆ, ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ದಾರೆ. ಮುಖ್ಯಮಂತ್ರಿಗಳ ಸೊಸೆ ಮತ್ತು ಹೆಂಡತಿ ಬಗ್ಗೆ ಹೆಂಗ್ ಮಾತಾಡಿದ್ರೆ ನೀವು ಅಂತ. ಈ ಕಾಂಗ್ರೆಸ್ನವರು ಟ್ವೀಟ್ ಮಾಡಿದಾಗ ನಾನು ಒಂದು ಸೆಂಟೆನ್ಸ್ ಹೇಳಿದ್ದೆ ಅವತ್ತು, ಇದನ್ನು ಮಕ್ಕಳಾಟ ಅಂತಿರಲ್ಲ, ಈ ಆಟಕ್ಕೆ ಬೇಕಿದ್ರೆ ನಿಮ್ಮ ಮನೆಯವ್ರನ್ನ ಕಳಿಸ್ಕೊಳ್ಳಿ, ಕಂಡವ್ರ ಮನೆಯವ್ರನ್ನ ಕಳಿಸ್ಬೇಡಿ ಅಂತ. ಇದು ಮಕ್ಕಳ ಆಟ ಅನ್ನೋದಾದ್ರೆ ಈ ಮಕ್ಕಳ ಆಟ ಆಡ್ಕೊಳ್ಳೋದಕ್ಕೆ ನಿಮ್ ನಿಮ್ಮ ಮನೆ ಹೆಣ್ಮಕ್ಕಳನ್ನ ಕಳಿಸ್ಕೊಳ್ಳಿ, ಕಂಡವ್ರ ಮನೆ ಹೆಣ್ಮಕ್ಕಳನ್ನ ಕಳಿಸ್ಬೇಡಿ. ಇದು ಮಕ್ಕಳ ಆಟ ಅನ್ನುವ ಮನಸ್ಥಿತಿಯಲ್ಲಿ ನೀವಿದ್ದೀರಿ ಅಂದ್ರೆ ಒಂದು ಮಾತು ಹೇಳ್ತೀನಿ, ಈ ರಾಜ್ಯದ ಯಾವ ಹೆಣ್ಣು ಮಗಳ ಘನತೆಗಿಂತಲೂ ಸಿದ್ದರಾಮಯ್ಯನವರ ಸೊಸೆ ಮತ್ತು ಪತ್ನಿಯ ಘನತೆ ಗುಲಗಂಜಿ ತೂಕನೂ ಜಾಸ್ತಿ ಅಲ್ಲ. ಮಹಿಳೆಯ ಘನತೆ ಅಂದ್ರೆ ಎಲ್ಲರದು ಅಷ್ಟೇ. ಜಿ ಪರಮೇಶ್ವರ್ ಅವರು ಹಿಂದೂ ಅಲ್ವಾ? ಹೆಸರಿನಲ್ಲೇ ಪರಮೇಶ್ವರ ಇದ್ದಾರೆ. ಅವರು ಸಚಿವರಾದ ಮೇಲೆ ಉಡುಪಿಯ ಸ್ವಾಮೀಜಿಗಳಿಗೆ ಹೋಗಿ ಭೇಟಿ ಮಾಡಿ ಅವರ ಆಶೀರ್ವಾದ ಪಡ್ಕೊಂಡು ಬರ್ತಾರೆ. ಅಂತಹ ಪರಮೇಶ್ವರ್ ಅವರ ಮಗ ಲಿಂಗ ಬದಲಾವಣೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ವ್ಯಂಗ್ಯವಾಗಿ ಒಬ್ಬ ಹಿಂದೂ ಸಂಘಟನೆಯ ಮುಖ್ಯಸ್ಥನಾಗಿ ಉಡುಪಿಯ ಶಾಸಕರಾಗಿರುವಂತವರು ಬಹಿರಂಗವಾಗಿ ಮಾಧ್ಯಮಗಳಿಗೆ ಹೇಳಿಕೆ ಕೊಡ್ತಾರೆ. ಹಿಂದೂಗಳ ಮೇಲೆ ಹಿಂದೂಗಳೇ ಆರೋಪ ಮಾಡೋದು, ಹಿಂದೂಗಳ ಮೇಲೆ ಹಿಂದೂಗಳೇ ಅಟ್ಯಾಕ್ ಮಾಡುವಂಥದ್ದು. ತೀರ್ಥಹಳ್ಳಿನಲ್ಲಿ ಒಬ್ಬ ಎಬಿವಿಪಿಯ ಅಧ್ಯಕ್ಷನಾಗಿರುವಂತ ಒಬ್ಬ ವ್ಯಕ್ತಿ 20 ಜನ ಹಿಂದೂ ಹುಡುಗಿಯರನ್ನ ಅವರ ವಿಡಿಯೋವನ್ನ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ FIR ಆಗಿ ಕೇಸ್ ಆಗಿ ಜೈಲಲ್ಲಿದ್ದಾನೆ. ಯಾರಾದರೂ ಮಾತಾಡಿದ್ರ ಅದ್ರ ಬಗ್ಗೆ? ಆ 20 ಜನ ಹೆಣ್ಣು ಮಕ್ಕಳನ್ನ ವಿಡಿಯೋ ಮಾಡಿ ಹರಿದು ಬಿಟ್ಟು ಸಿಕ್ಕಾಕೊಂಡಿದ್ದಾರೆ, ಕೇಸ್ ಆಗಿದೆ. ಇವತ್ತಿನವರೆಗೂ ಯಾರಾದರೂ ಮಾತಾಡಿದ್ರ? ಮಾತಾಡಲೇ ಇಲ್ಲ. ಆಳ್ವಾಸ್ ನಲ್ಲಿ ಒಂದು ಹೆಣ್ಣು ಮಗಳು ಆತ್ಮಹತ್ಯೆ ಮಾಡ್ಕೊಳ್ತಾಳೆ, ಅದರ ಬಗ್ಗೆ ಯಾರಾದರೂ ಮಾತಾಡಿದ್ರ? ಮಾತಾಡಲೇ ಇಲ್ಲ. ಇದು ಯಾವುದೋ ಚರಿತ್ರೆ ವಿಚಾರಗಳನ್ನ ಹೇಳ್ತಾ ಇಲ್ಲ, ಇತಿಹಾಸದ ವಿಚಾರಗಳನ್ನ ಹೇಳ್ತಾ ಇಲ್ಲ, ನಮ್ಮ ಕಣ್ಣು ಮುಂದೆ ನೆನ್ನೆ ಮೊನ್ನೆ ನಡೆದಿರುವಂತಹ ಘಟನೆಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಇಲ್ಲಿ ಯಾವ ರೀತಿ ಆಗ್ತಾ ಇದೆ? ಒಂದು ಮಾಧ್ಯಮಗಳು ಯಾವ ರೀತಿ ದಾರಿ ತಪ್ಪುತ್ತಾ ಇದ್ದಾವೆ, ಅವುಗಳನ್ನ ಸರಿ ಮಾಡಬೇಕಾಗಿರುವಂತಹ ಜವಾಬ್ದಾರಿ ಜನರಿಗೆ ಆಗಿದೆ. ಇವತ್ತು ಶಾಸಕಾಂಗ ಮತ್ತು ಕಾರ್ಯಾಂಗ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ, ಅದಕ್ಕಿಂತ ಅಪಾಯಕಾರಿ ಈ ಮಾಧ್ಯಮಗಳು ದಾರಿ ತಪ್ಪುತ್ತಾ ಇರುವಂತದ್ದು. ಧರ್ಮಸ್ಥಳದಲ್ಲಿ ಸೌಜನ್ಯರ ಹತ್ಯೆ ಆಗಿ 10 ಆಗಿದೆ, ಅತ್ಯಾಚಾರವಾಗಿದೆ, ಅಮಾನವೀಯ ಅತ್ಯಾಚಾರ ಆಗಿದೆ. ನಮ್ಮ ಅಜಿತ್ ಹನುಮಕ್ಕನವರು ಥ್ರೆಟ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದೀವಿ ಅಂತೇಳಿ ವಿದ್ಯಾರ್ಥಿಗಳ ಮುಂದೆ ಹೇಳಿರುವಂತದ್ದನ್ನ ಇವತ್ತಿನವರೆಗೂ ಅಜಿತ್ ಹನುಮಕ್ಕನವರಾಗಲಿ ಬೇರೆ ಮೀಡಿಯಾಗಳಾಗಲಿ ಸೌಜನ್ಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಯಾವತ್ತಾದ್ರೂ ಸುದ್ದಿಗಳನ್ನ ಮಾಡಿರೋದಿದೆಯಾ? ಬೀದಿಗಿಳಿದಿರೋದಿದೆಯಾ? ಇವತ್ತು 10 ನಂತರವೂ ಸಹ ಸೌಜನ್ಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಸಂಘಟನೆಗಳು ಬೀದಿಗಿಳಿತಾ ಇದ್ದಾವೆ. ಥ್ರೆಟ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿರುವಂತವ್ರು ಯಾವತ್ತೂ ಮಾತನಾಡ್ತಾ ಇಲ್ಲ, ಇದ್ರ ಬಗ್ಗೆ ಸುದ್ದಿ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಸೌಜನ್ಯರ ಜೀವ, ಅದು ಜೀವ ಅಲ್ವಾ? ಸೌಜನ್ಯ ಹಿಂದೂ ಅಲ್ವಾ? ಅವರು ಯಾತಕ್ಕೆ ಈ ರೀತಿಯಾದಂತ ದ್ವಂದ್ವ ನೀತಿಗಳನ್ನ ಅನುಸರಿಸ್ತೀರಿ? ಅಜಿತ್ ಹನುಮಕ್ಕನವರು ನಿನ್ನೆ ಹೇಳಿರುವಂತ ಒಂದು ವಿಡಿಯೋವನ್ನು ಪ್ಲೇ ಮಾಡಿದ್ದೀವಿ. ಅವ್ರು ಹೇಳ್ತಾರೆ, ಮುಖ್ಯಮಂತ್ರಿಗಳ ಸೊಸೆ, ಮುಖ್ಯಮಂತ್ರಿಗಳ ಹೆಂಡತಿ
ಗುಲಗಂಜಿಯಷ್ಟು ಹೆಚ್ಚಲ್ಲ ಅಂತ ಹೇಳ್ತಾರೆ. ಒಂದು ಹೆಣ್ಣು ಮಗಳು ತುಮಕೂರಿನಲ್ಲಿ ಒಂದು ಟ್ವೀಟ್ ಮಾಡ್ತಾರೆ, ಆ ಟ್ವೀಟ್ ನಲ್ಲಿ ಹೇಳ್ತಾರೆ ಉಡುಪಿಯ ವಿಚಾರಕ್ಕೋಸ್ಕರವಾಗಿ ಅಲ್ಲಿ ಮುಖ್ಯಮಂತ್ರಿಗಳ ಹೆಂಡತಿ ಮತ್ತು ಮುಖ್ಯಮಂತ್ರಿಗಳ ಸೊಸೆಯ ಹೆಸರನ್ನು ಉಲ್ಲೇಖ ಮಾಡ್ತಾರೆ. ಅದು ತಪ್ಪಲ್ಲವಂತೆ, ಅದು ತಪ್ಪಲ್ಲವಂತೆ. ಅದನ್ನ ಒಬ್ಬ ಚಾನೆಲ್ ನ ಸಂಪಾದಕರಾಗಿರುವಂತಹ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿರುವಂತವರು ಇದನ್ನ ವಿಡಿಯೋದಲ್ಲಿ ಹೇಳ್ತಾರೆ. ಇದು ಇವತ್ತು ಮಾಧ್ಯಮಗಳು ಯಾವ ರೀತಿ ದಾರಿ ತಪ್ಪುತ್ತಾ ಇದೆ ಅನ್ನೋದಕ್ಕೆ ಸ್ಪಷ್ಟವಾದಂತಹ ಜೀವಂತ ಸಾಕ್ಷಿ. ನಾವು ಸರಿ ಮಾಡಬೇಕಾಗಿರೋದು ಇಂಥವುಗಳನ್ನ. ಎಲೆಕ್ಷನ್ ಹತ್ರ ಬರ್ತಾ ಇದೆ, ಯಾವ್ದಾದ್ರು ಒಂದು ಇಶ್ಯೂ ಬೇಕು, ಆ ಇಶ್ಯೂನ ಇವರಿಗೆ ಕಲ್ಪಿಸ್ಕೊಡ್ಬೇಕು ಅಂತೇಳಿ ನಾವೇನಾದ್ರೂ ಹೋಗ್ತಾ ಇದ್ರೆ ಮಾಧ್ಯಮಗಳವರು ನಮಗಿಂತ ಆತ್ಮ ವಂಚನೆ ಮಾಡ್ಕೊಳ್ತಾ ಇರುವಂತದ್ದು ಬೇರೆ ಒಂದು ಇರೋದಕ್ಕೆ ಸಾಧ್ಯವೇ ಇಲ್ಲ. ಒಳ್ಳೆಯದನ್ನ ಒಳ್ಳೇದು ಅಂತ ಹೇಳಬೇಕು, ಕೆಟ್ಟದನ್ನ ಕೆಟ್ಟದ್ದು ಅಂತ ಹೇಳಬೇಕು. ಜನರ ಧ್ವನಿ ಆಗಿರ್ಬೇಕು. ಒಂದು ಧರ್ಮವನ್ನ ದ್ವೇಷ ಮಾಡೋದಕ್ಕೋಸ್ಕರವಾಗಿ ಮತ್ತೊಂದು ಧರ್ಮಕ್ಕೋಸ್ಕರವಾಗಿ ಅವರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಳ್ಳೋದಿದೆಯಲ್ಲ, ಈ 10% ಇರುವಂತವರಿಗೆ 90%ನವರು ಹೆದರಿಕೆ ಅಂತ ಹೇಳ್ತಾ ಇದಾರಲ್ಲ, ಇದಕ್ಕಿಂತ ಶಕ್ತಿಹೀನರು ಮತ್ತೊಬ್ರು ಇಲ್ಲ ಅನ್ಸುತ್ತೆ. ನಮಗೆ ನಾವೇ ಗೈಡ್ಲೈನ್ ಹಾಕೊಂಡ್ಬಿಟ್ಟಿರೋದು, ನಮ್ಮ 90% ಜನ ಅಪಾಯದಲ್ಲಿದ್ದೇವೆ ಅಂತ. ಇದೆಂತದ್ದು ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ವಾಸ್ತವದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ, ಸೃಷ್ಟಿ ಕಲ್ಪನೆ ಅಲ್ಲದ ವಿಚಾರಗಳನ್ನ ವಿಶ್ಲೇಷಣೆ ಮಾಡುತ್ತೆ. ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಹೇಳಿ, ಪ್ರೋತ್ಸಾಹ ನೀಡಿ.